ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ನೋಡ್ರಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಕೂಡ ಆರಾಮದೀನಿ. ಬರೀ ಇವತ್ತು ಮೊಹರಂ ಹಬ್ಬದ ಹಾರ್ದಿಕ ಶುಭಾಶಯಗಳು. ವರ್ಷಕ್ಕೆ ಒಂದೇ ಸಲ ಮಾಡುವಂಥ ರೆಸಿಪಿ ಅಂದ್ರೆ ಚೊಂಗೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಎಲ್ಲ ನಾವು ಚೊಂಗೆ ಅಂತೇಳಿ ಕರಿತೀವಿ. ಇದನ್ನು ಮೊಹರಂ ಹಬ್ಬದ ಟೈಮ್ನೊಳಗೆ ಅಷ್ಟೇ ಮಾಡ್ತಾರೆ. ನಡು ನಮ್ಗೆ ತಿನ್ನಕ್ಕೆ ಬೇಕಂದ್ರೂ ಒಬ್ಬೊಬ್ಬರ ಮನೆಯೊಳಗೆ ಅದು ಮಾಡೋ ನೇಮ್ ಇರ್ತದೆ, ಒಬ್ಬೊಬ್ಬರ ಮನೆಯೊಳಗೆ ಇರೋಂಗಿಲ್ಲ. ನಾವು ಮಾತ್ರ ವರ್ಷಕ್ಕೆ ಒಂದೇ ಸಲ ಮಾಡೋದು. ಅದು ಮೊಹರಂ ಹಬ್ಬದ ಕೊನೆಯ ದಿವಸ. ಇವತ್ತು ದೇವರೆಲ್ಲ ಹೊಳೆ ಹೋಗ್ತಾವಲ್ರಿ, ಆ ಎಡಿ ಕೊಡಕ್ಕಂಥೇಳಿ ಇವತ್ತು ಮಾಡ್ತಾರೆ. ಆಮೇಲೆ 3 ದಿವಸಕ್ಕೊಂದ್ಸಲ ಮಾಡ್ತಾರೆ, ಮತ್ತು 10 ದಿವಸದೊಳಗೆ 9 ದಿವಸಕ್ಕೊಂದ್ಸಲ ಮಾಡ್ತಾರೆ. ಬರೀ ಈಗ ಆ ರೆಸಿಪಿನ ನಾನು ಇವತ್ತು ನಿಮ್ಗೆ ಮಾಡಿ ತೋರಿಸ್ತೀನಿ. ಇವನ ಪೂರ್ತಿ ನೀವು ಸ್ಕಿಪ್ ಮಾಡ್ದಂಗೆ ನೋಡ್ರಿ, ಯಾಕಂದ್ರೆ ಇವತ್ತು ನಮ್ಮ ಊರೊಳಗೆ ಹೆಜ್ಜೆ ಮೊಜಲ್ ಅಂಥೇಳಿ ಮಾಡ್ತಾರೆ, ಭಾಳ ಚಂದ ಇರ್ತದೆ ನೋಡೋಕೆ. ಅದನ್ನು ಕೂಡ ನೀವು ನನ್ನ ರೆಸಿಪಿ ಒಳಗೆ ಇವತ್ತು ನೋಡ್ಬೋದು. ಬರೀ ಈಗ ಮಾಡೋಕ್ಕೆ ಏನೇನು ಬೇಕಂತೇಳಿ ನೋಡೋಣ. ನೋಡ್ರಿ, ಮೊದಲು ನಾನು ಇಲ್ಲಿ 3 ಕಪ್ಪು ಗೋಧಿ ಹಿಟ್ಟು ಮತ್ತು 1/2 ಕಪ್ಪಷ್ಟು ಮೈದಾ ಹಿಟ್ಟು ಇಟ್ಕೊಂಡು ಮೊದಲು ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ನಾದಿ ಇಟ್ಕೊಂಡೇನಿ. ನೋಡಿರಿ, ಮೊದಲು ಹಿಟ್ಟನ್ನು ನೆನೀತಂದ್ರೆ ಬಡ ಬಡ ನಮ್ಗೆ ಚೊಂಗೆ ಮಾಡೋಕ್ಕಾಗತಿ. ಆಮೇಲೆ ಸ್ವಲ್ಪ ಪುಟಾಣಿ ತೊಗೊಂಡೇನಿ ನೋಡಿರಿ, ಅಂದ್ರೆ ಹುರುಗಡ್ಲಿ ತೊಗೊಂಡೀನಿ. ಆಮೇಲೆ ಒಣ ಕೊಬ್ಬರಿ ತೊಗೊಂಡೇನಿ ನೋಡಿರಿ. ಇದನ್ನು ಸ್ವಲ್ಪ ನಾ ಮತ್ತೆ ಬಿಸಿ ಮಾಡ್ಕೊಂಡೇನಿ ರೀ, ಯಾಕಂದ್ರೆ ಮಳೆಗಾಲಲ್ಲ, ಹಿಂಗಾಗಿ ಬಿಸಿ ಮಾಡ್ಕೊಂಡು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರ್ತೈತಿ. ಆಮೇಲೆ ಸ್ವಲ್ಪ ಏಲಕ್ಕಿ ಪೌಡ್ರ್ ತೊಗೊಂಡೇನಿ ನೋಡಿರಿ. ಆಮೇಲೆ ನಿಮ್ಗೆ ಬೆಲ್ಲ ಬೇಕಂದ್ರೆ ಬೆಲ್ಲ ಹಾಕ್ಕೋಬೋದು, ಸಕ್ಕರೆ ಬೇಕಂದ್ರೆ ಸಕ್ಕರೆನ ಹಾಕ್ಕೋಬೋದು. ನಾ ಬೆಲ್ಲ ತೊಗೊಂಡೇನಿ ನೋಡಿರಿ. ಆಮೇಲೆ ಸ್ವಲ್ಪ ಜಿ ಆರ್ ಬಿ ತುಪ್ಪ ತೊಗೊಂಡೇನಿ, ಇದು ಚೊಂಗೆ ಕಚ್ಚಾಕ್ರಿ, ಕಾಸಿ ಇದನ್ನು ಹಚ್ಚಬೇಕ್ರಿ ಅದ್ರ ಮೇಲೆ. ಆಮೇಲೆ ಸ್ವಲ್ಪ ಗಸಗಸಿ ತೊಗೊಂಡೇನಿ ನೋಡಿರಿ. ಬರೀ ಈಗ ಏನೇನು ಮಾಡೋದು ಅಂತೇಳಿ ನೋಡೋಣ. ಮೊದಲು ನಾ ಇಲ್ಲಿ ಪುಟಾಣಿನ ಪೌಡ್ರ್ ಮಾಡ್ಕೋತೀನಿ ರೀ. ಇವಾಗ ನೋಡಿರಿ, ಪುಟಾಣಿ ಹಿಟ್ಟನ್ನು ಈಗ ಗ್ರ್ಯಾಂಡ್ ಮಾಡ್ಕೊಂಡೇನಿ ನೋಡಿರಿ. ಈ ಥರ ಸಣ್ಣಗೆ ಪೌಡ್ರ್ ಆಗಬೇಕಿದೆ. ಇವಾಗ ಮೊದಲು ನಾ ಪುಟಾಣಿ ಹಿಟ್ಟು ಹಾಕ್ಕೊಳ್ತೀನಿ ನೋಡಿರಿ. ಆಮೇಲೆ ಒಣ ಕೊಬ್ಬರಿಯನ್ನು ನಾನು ಆಗಲೇ ತೋರಿಸಿದ್ನೆಲ್ಲ, ಅದು ನೋಡಿರಿ. ಇದನ್ನು ಸ್ವಲ್ಪ ನಾನು ಬಿಸಿ ಮಾಡ್ಕೊಂಡೇನಿ ರೀ, ಯಾಕಂದ್ರೆ ಮಳೆಗಾಲ ಸ್ವಲ್ಪ ಎಲ್ಲ ನರ್ಮ್ ಆಗಿರ್ತದೆ. ಬಿಸಿ ಮಾಡಿಕೊಂಡ್ರೆ ಮತ್ತು ಅದರ ಟೇಸ್ಟ್ ಭಾಳ ಮಸ್ತ್ ಇರ್ತದೆ ನೋಡಿರಿ. ಆಮೇಲೆ ನಿಮ್ಗೆ ರುಚಿಗೆ ಎಷ್ಟು ಬೇಕು, ನಿಮ್ಗೆ ಸಿಹಿ ಅಷ್ಟು ನೋಡಿಕೊಂಡು ಬೆಲ್ಲ ಹಾಕ್ಕೋಬೇಕು ನೋಡಿರಿ. ಆಮೇಲೆ ಏಲಕ್ಕಿ ಪೌಡ್ರ್ ತೊಗೊಂಡಿದ್ನಲ್ಲ ನೋಡಿರಿ, ಇದು ಏಲಕ್ಕಿ ಪೌಡ್ರ್ ಅಂದ್ರೆ ಸಕ್ಕರೆ ಹಾಕಿ ನಾನು ಏಲಕ್ಕಿ ಮತ್ತು ಲವಂಗನ ಈ ಥರ ಪೌಡ್ರ್ ಮಾಡ್ಕೊಂಡಿರ್ತೀನಿ, ಅದನ್ನು ಹಾಕ್ಕೊಳ್ತೀನಿ ನೋಡಿರಿ. ಇವಾಗ ಬರೀ ಈಗ ಸ್ವಲ್ಪ ಹಿಂಗೆ ಎಲ್ಲನೂ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಚೆಂದಾಗೆಲ್ಲ ಹೊಂದ್ಕೋಬೇಕು ನೋಡಿರಿ, ಎಲ್ಲ ನೋಡಿರಿ, ಎಲ್ಲನೂ ಇವಾಗ ನಾನು ಮಿಕ್ಸ್ ಮಾಡ್ಕೊಂಡೇನಿ. ಇವಾಗ ಬರೀ ಈಗ ನಾನು ತವ ಇಟ್ಕೊಂಡೇನಿ ರೀ ಗ್ಯಾಸ್ ಮೇಲೆ. ಈ ಕಡೆ ಇದ್ರೊಳಗೆ ನಾನು ಕೊಬ್ಬರಿನ ಬಿಸಿ ಮಾಡ್ಕೊಂಡಿದ್ದೆ ಆಗಲೇ. ಇವಾಗ ಇದಕ್ಕೆ ನಾನು ಗಸಗಸೆ ಹಾಕ್ಕೊಳ್ತೀನಿ ನೋಡಿರಿ. ಇವನು ಸ್ವಲ್ಪ ಕೆಂಪಾಗೋ ಮಟ್ಟ, ಘಮ ಬರೋ ಮಟ್ಟ ಬಿಸಿ ಮಾಡ್ಕೋಬೇಕು ನೋಡಿರಿ. ಎಲ್ಲ ಇವನ್ನ ಗಸಗಸೆ ಇವನ್ನ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರ್ತೈತೆ ನೋಡಿರಿ. ಸ್ವಲ್ಪ ಕಲರ್ ಚೇಂಜ್ ಆಗೋರು ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ ಇವನ್ನ ನೋಡಿ. ಈ ಥರ ಬಿಸಿ ಮಾಡಿದ ಗಸಗಸೆನ ನಾನು ಇದ್ರೊಳಗೆ ಹಾಕ್ಕೊಳತ್ತೀನಿ ನೋಡಿರಿ. ಹಾಕ್ಕೊಂಡು ಇನ್ನೊಂದ್ಸಲ ಮತ್ತೆ ಚೆಂದಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ನೋಡಿರಿ, ಮೊದಲೇ ನಾನು ಹಿಟ್ಟೆಲ್ಲ ನಾದಿ ಇಟ್ಕೊಂಡಿದ್ದೆಲ್ಲ, ಇವು ಮತ್ತೊಂದ್ಸಲ ಈ ಥರ ಚೆಂದಾಗಿದ್ದಿನ ಹಿಂಗೆ ಮಿದ್ಕೋಬೇಕು ನೋಡಿರಿ. ಎಷ್ಟು ಹಿಟ್ಟು ನೆಂದಿರ್ತತಿ ಅಷ್ಟು ಚೊಂಗೆ ಚಲೋ ಬರ್ತಾವೆ. ಬರೀ ಈಗ ಚೊಂಗೆ ಮಾಡೋಣ. ಇದು ಚೊಂಗೆದ ಮನೆ ನೋಡಿರಿ, ಈ ಥರ ಇರ್ತತಿ. ಕಟ್ಗಿದು ಇರ್ತಾವೆ, ಕಲ್ಲಿನ ಇರ್ತಾವೆ. ಇದು ಸಿಲ್ವರ್ ಜರ್ಮನಿ ಇದು ನೋಡಿರಿ. ಇದು ಬರೀ ಈಗ ಚೊಂಗೆ ಮಾಡ್ತೀನಿ. ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ ನೀವು ಮಾಡ್ಕೋಬೋದು. ಆದ್ರೆ ಅದು ಇದು ಮನಿ ಎಷ್ಟೈತಿ ಅಷ್ಟು ಹಿಡಿತಾವ್ರಿ, ಜಾಸ್ತಿ ದೊಡ್ಡ ಮಾಡ್ಕೊಂಗಿಲ್ಲ. ನಾನು ಇಷ್ಟು ಸೈಜ್ನೊಳಗೆ ಮಾಡ್ಕೊಳತ್ತೀನಿ ನೋಡಿರಿ. ಮೊದಲೇ ಹುಳಿ ಎಲ್ಲ ಹರಿದಿಟ್ಕೊತೀನಿ. ಫಸ್ಟ್ ಈ ಚೊಂಗೆ ಮನೆಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ. ಈ ಥರ ಇವನ್ನ ಹಿಟ್ಟು ಹಚ್ಚಿ ನೀವು ಲಟ್ಟಿಸ್ಕೊಳ್ಳೋ ಹಾಗಿಲ್ಲ, ಎಣ್ಣೆ ಹಚ್ಚಿ ಲಟ್ಟಿಸ್ಕೋಬೇಕು ನೋಡಿರಿ. ಚಲೋ ಹೊತ್ತಂಗೆಲ್ಲ ಎಣ್ಣೆ ಹಚ್ಬೇಕು ಹಿಂಗೆ ಚೊಂಗೆ ಮನೆಗೆ. ಇವಾಗ ಒಂದೊಂದು ಹುಳಿ ತೊಗೊಂಡು ನೋಡಿರಿ, ಎಣ್ಣೆ ಹಚ್ಚಿ ಲಟ್ಟಿಸ್ಬೇಕು ಇವನ್ನ. ನೋಡಿರಿ, ಈ ಥರ ಚಪಾತಿ ಏನು ಲಟ್ಟಿಸ್ತೀವಲ್ಲ ಹಂಗೆ ಲಟ್ಟಿಸೋದು ನೋಡಿರಿ. ದಪ್ಪು ಆಗಬಾರ್ದು, ತೀರ ತಿಳುವು ಆಗಬಾರ್ದು ನೋಡಿರಿ. ಮೀಡಿಯಮ್ ಸೈಜ್ನೊಳಗೆ ಆಗ್ಬೇಕು ನೋಡಿರಿ. ಇದು ನಾನು ತವಾನ ಬಿಸಿ ಮಾಡೋಕೆ ಇಟ್ಕೊಂಡೇನಿ. ಇದು ತವಾದ ಮೇಲೆ ಈಗ ನಾನು ಚೊಂಗೆ ಬೇಯಿಸ್ಕೋತೀನಿ ನೋಡಿರಿ. ಸ್ವಲ್ಪ ಬಿಸಿ ಆಗ್ಬೇಕ್ರಿ ಇದು ನೋಡಿರಿ. ಈ ಸೈಜ್ನೊಳಗೆ ಆಗೈತೆ ನೋಡಿರಿ ಚೊಂಗೆ ಮೇವು. ಇದು ಹೊಳಿಸಿ ಹಾಕಿದ್ರೆಲ್ಲ ಡಿಸೈನ್ ಎಲ್ಲ ಬಂದಿರ್ತಾವ್ರಿ ಈ ಥರ ನೋಡಿರಿ. ಈ ತವಾ ಬಿಸಿ ಆಗೈತಿ. ಇವಾಗ ನಾನು ಸ್ವಲ್ಪ ಎಣ್ಣೆ ಹಚ್ಕೋತೀನಿ ನೋಡಿರಿ. ಎಣ್ಣೆ ಹಚ್ಚಿ ಬೇಯಿಸೋದ್ರಿಂದ
ಮಿದುವಾಗಿ ಬರ್ತಾವೆ ರೀ, ಚಲೋ ಆಗಿರ್ತಾವೆ ನೋಡಿರಿ. ಯಾವ ಥರ ಬಂದಾವೆ ಡಿಸೈನ್ ಅಂತಂದು ಕಾಣಿಸ್ತಿರ್ಬೋದು ನಿಮಗೆ. ಇವಾಗ ಇದನ್ನು ಬೇಯಿಸ್ಕೋಬೇಕು ನೋಡಿರಿ. ನೋಡಿರಿ ಒಂದು ಸೈಡ್ ಬೇಯ್ದದ, ಈಗ ನೋಡಿರಿ ಹೊಳಿಸಾಕೊಂಡೆ ನಾನು. ಒಂದು ಸೈಡ ಡಿಸೈನ್ ಬರ್ತೈತೆ ನೋಡಿರಿ, ಮತ್ತು ಸೈಡ್ ಏನು ಬರೋಂಗಿಲ್ಲ, ಆರಾಮಾಗಿ ಮಾಡ್ಕೋಬೋದು. ನಾನು ಭಾಳ ತಿಳು ಲಟ್ಸೇನು ನೋಡಿರಿ, ಇನ್ನೊಂದು ಸ್ವಲ್ಪ ದಪ್ಪ ಲಟ್ಟಿಸ್ಕೋಬೇಕಾಗಿತ್ತು. ಇವಾಗಿದೆ ರೆಡಿ ಆಯ್ತು ನೋಡಿರಿ, ಎರಡು ಕಡೆನೂ ಈ ಥರ ಬೇಯಿಸ್ಕೋಬೇಕು ನೋಡಿರಿ. ಇವನಿಗೆ ನಾನು ತೆಗೆದು ಹಂಗೆ ಇಟ್ಕೋತೀನಿ ನೋಡಿರಿ. ಸೆಕೆಂಡ್ ಮತ್ತೆ ಮಾಡಿ ತೋರಿಸ್ತೇನೆ ನೋಡಿರಿ ಇನ್ನೊಂದು ನೋಡಿರಿ. ಅದೇ ರೀತಿ ಇನ್ನೊಂದು ಚುಂಗೆ ಮಾಡಿ ತೋರಿಸಕತ್ತೇನೆ ನೋಡಿರಿ. ಈ ಸಲ ಸ್ವಲ್ಪ ದಪ್ಪ ಸೈಜ್ ನೋಡಿ ಮಾಡಾಕತ್ತೇನೆ ನೋಡಿರಿ. ಆಗಲಿದು ಭಾಳ ತಿಳಿ ಹೋಗಿತ್ತು. ನಾವು ಹಾಕಿದ್ದೆಲ್ಲ ಅದು ಕೊಬ್ಬರಿ ಸೂಸ್ಲದ ಪೌಡ್ರ್ ಎಲ್ಲ ಹಿಡಿಬೇಕ್ರಿ, ಆ ಥರ ಮಾಡ್ಕೋಬೇಕು ನೋಡಿರಿ. ಈಗ ಇನ್ನೊಂದು ಬೇಯಿಸಿ ತೋರಿಸಾಕತ್ತೇನೆ ನೋಡಿರಿ. ನೋಡಿರಿ ಈ ಥರ ಈ ಸಲ ಒಂದು ಸ್ವಲ್ಪ ದಪ್ಪ ಸೈಜ್ ನೋಡಿ ಮಾಡ್ಕೊಂಡೇನಿ ನೋಡಿರಿ. ಇಷ್ಟು ಒಮ್ಮಕ್ಕಳು ಈ ಚೊಂಗೆ ನಾನು ಮಾಡಿ ಇಟ್ಕೊಂಡೇನಿ ನೋಡಿರಿ. ಬರೀ ಇವಕ್ಕ ಈಗ ಸೂಸ್ಲಾ ತುಂಬ್ತೇನೆ ರೀ ಎಲ್ಲ ಮಾಡಿದ್ದೆಲ್ಲ. ಇವಾಗ ನೋಡಿರಿ ಸ್ವಲ್ಪ ತುಪ್ಪ ತೊಗೊಂಡೇನಿ ರೀ. ತುಪ್ಪ ಏನು ಬಿಸಿ ಮಾಡ್ಕೊಳಂಗಿಲ್ಲ, ಹಂಗೆ ಹಚ್ಕೊಂಡ್ರೆ ಯಾಕಂದ್ರೆ ಇವಾಗ ಬಿಸಿನೇ ಇರ್ತಾವಲ್ಲ ರೀ, ತಾವ ತುಪ್ಪ ಎಲ್ಲ ಕರಗ್ತದೆ ನೋಡಿರಿ. ಆಮೇಲೆ ಸ್ವಲ್ಪ ಇದೇನು ಸೂಸ್ಲಾ ಏನು ಮಾಡ್ಕೊಂಡಿದ್ದೆಲ್ಲ ರೀ, ಅದನ್ನು ಇವಾಗ ನಾನು ಈ ಥರ ಫೀಲಿಂಗ್ ಮಾಡ್ಕೋಬೇಕು ನೋಡಿರಿ. ಇವನ್ನ ಹಿಂಗೆ ಫೀಲಿಂಗ್ ಮಾಡಿ ಒಂದ್ರ ಮೇಲೆ ಒಂದು ಇಡ್ಬೇಕು, ಅಂದ್ರೆ ಅದೆಲ್ಲ ಸಿಹಿ ಎಲ್ಲ ಹೀರ್ಕೊಂಡಿರ್ತೈತೆ ರೀ, ತಿನ್ನಕ್ಕೆ ಆಮೇಲೆ ಟೇಸ್ಟ್ ಹಾಕವು ನೋಡಿರಿ. ಈ ಥರ ಮಾಡಿ ತುಂಬಿ ಈ ಥರ ಒಂದ್ರ ಮೇಲೆ ಒಂದು ಇಟ್ಕೋಬೇಕು ನೋಡಿರಿ. ಹಿಂಗೆ ನೋಡಿರಿ ಎಲ್ಲ ಚುಂಗೆನ ಈಗ ಸೂಸ್ಲಾ ಎಲ್ಲ ತುಂಬಿ ರೆಡಿ ಮಾಡ್ಕೋತೀನಿ. ಅಲ್ಲಿ ಮಟ ಅಂದ್ರೆ ನೀವು ಇವತ್ತಿನ ನಮ್ಮ ಊರಾಗಿನ ಹೆಜ್ಜೆ ಮಜಲು ಹೆಂಗಿತ್ತು ಅಂತೇಳಿ ನೋಡ್ಕೊಂಬರ್ರಿ. ಇವತ್ತು ನಮ್ಮೂರಿನ ಹೆಜ್ಜೆ ಮಜಲು ಹೆಂಗಿತ್ತಂಥೇಳಿ ಹಂಗೆ ನೋಡಿರಿ. ನಾನೆಲ್ಲ ಚುಂಗಿನ ಈ ಥರ ಫೀಲಿಂಗ್ ಮಾಡ್ಕೊಂಡೀನಿ, ಸೂಸ್ಲ ಎಲ್ಲ ತುಂಬ್ಕೊಂಡೀನಿ ನೋಡಿರಿ. ಮಸ್ತ್ ಚಂದ ಕಾಣಿಸಾಕತ್ತವು, ತಿನ್ನಕ್ಕೂ ಅಷ್ಟು ಟೇಸ್ಟ್ ಆಗಿರ್ತವೆ. ಇವನ್ನ ಮಾಡಿ ಒಂದು ಎರಡು ಮೂರು ತಾಸುವರೆಗಾದ್ರೂ ಹಿಂಗೆ ಇಡ್ಬೇಕು, ಅಂದರೆ ಎಲ್ಲ ರಸ ಎಲ್ಲ ಬಿಡ್ತೈತ್ರಿ ಇದ್ರೆ. ಆಮೇಲೆ ತಿನ್ನಕ್ಕೆ ಭಾಳ ಟೇಸ್ಟ್ ಆಗಿರ್ತವೆ. ಇವತ್ತಿನ ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಿರೋರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಮತ್ತೆ ಸಿಗ್ತೇನೆ ರೀ ಮುಂದಿನ ಲಾಗ್ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.